ಎಂಎಲ್ಎ ಮಾಡಾಳ್ ವಿರೂಪಾಕ್ಷಪ್ಪ ಅವರಿಗೆ ಬೇಲ್ ಸಿಗುತ್ತೋ ಅಥವಾ ಜೈಲು ಸಂಕಷ್ಟ ಅನುಭವಿಸ್ತಾರೋ ಇವತ್ತು ಡಿಸೈಡ್ ಆಗುತ್ತೆ. ಯಾಕಂತಂದರೆ ಈಗಾಗಲೇ ಅವರು ನಾಪತ್ತೆಯಾಗಿದ್ದಾರೆ. ರಹಸ್ಯ ಸ್ಥಳದಿಂದಲೇ ಅವರು ಈಗಾಗಲೇ ಕಾನೂನು ಸಮರವನ್ನು ಶುರು ಮಾಡಿದ್ದಾರೆ, ಬೇಲ್ಗೆ ಅರ್ಜಿ ಹಾಕ್ಕೊಂಡಿದ್ದಾರೆ. ಕೆಲ ಹೊತ್ತಿನಲ್ಲೇ ಡಿಸೈಡ್ ಆಗಲಿದೆ ಮಾಡಾಳ್ ಭವಿಷ್ಯ ಏನಾಗುತ್ತೆ ಅನ್ನೋದ್ರ ಬಗ್ಗೆ. ಬೇಲ್ ಸಿಗುತ್ತೋ ಅಥವಾ ಜೈಲ್ ಪಾಲಾಗ್ತಾರೋ ಏನು ಅನ್ನೋದು ಇನ್ನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗಲಿದೆ. ನಿನ್ನೆ ಶೀಘ್ರ ವಿಚಾರಣೆಗೆ ಅಂತ ಒಂದು ಅರ್ಜಿಯನ್ನು ಹಾಕ್ಕೊಂಡಿದ್ರು, ಆದರೆ ನಿನ್ನೆ ಕೋರ್ಟ್ ಇವತ್ತಿಗೆ ಮುಂದೂಡಿತ್ತು ಈ ಒಂದು ವಿಚಾರಣೆಯನ್ನು, ಬೇಲ್ ವಿಚಾರಣೆಯನ್ನು ಇವತ್ತಿಗೆ ಮುಂದೂಡಿತ್ತು. ಇವತ್ತು ಡಿಸೈಡ್ ಆಗುತ್ತೆ. ಪುತ್ರ ಪ್ರಶಾಂತ್ ಟ್ರ್ಯಾಪ್ ಕೇಸಲ್ಲಿ ಅಪ್ಪನಿಗೆ ಅರೆಸ್ಟ್ ಸಂಕಷ್ಟ ಎದುರಾಗಿದೆ. ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದೆ ಮಾಡಾಳ ಬೇಲ್ ಅರ್ಜಿ. ಇವತ್ತು ಹೈಕೋರ್ಟ್ನಲ್ಲಿ ಎರಡು ಪ್ರತ್ಯೇಕ ಅರ್ಜಿಗಳ ವಿಚಾರಣೆ ಆಗಲಿದೆ. ಇವತ್ತು ಎರಡು ಪ್ರತ್ಯೇಕ ಅರ್ಜಿ, ಒಂದು ನಿರೀಕ್ಷಣಾ ಜಾಮೀನು ಹಾಗೂ ಎಫ್ಐಆರ್ ರದ್ದು ಕೋರಿ ವಿರೂಪಾಕ್ಷಪ್ಪ ಸಲ್ಲಿಸಿರುವಂತಹ ಅರ್ಜಿ, ಎರಡು ಪ್ರತ್ಯೇಕ ಅರ್ಜಿ ವಿಚಾರಣೆಯಾಗಲಿದೆ. ವಾದ ಪ್ರತಿವಾದಕ್ಕೆ ಹೈಕೋರ್ಟ್ ಇವತ್ತು ಸಾಕ್ಷಿಯಾಗಲಿದೆ. ಲೋಕಾಯುಕ್ತಕ್ಕೆ ಮಾಡಾಳ್ ಪುತ್ರನ ಕೇಸ್ ಅನ್ನುವಂಥದ್ದು ಇದೀಗ ಪ್ರತಿಷ್ಠೆಯಾಗಿದೆ. ಲೋಕಾಯುಕ್ತ ಮರು ಎಂಟ್ರಿಯ ನಂತರ ನಡೆದ ಬಹುದೊಡ್ಡ ಟ್ರ್ಯಾಪ್ ಇದು, ಹಾಗಾಗಿ ಬಹಳ ಪ್ರಮುಖವಾಗುತ್ತೆ ಈ ಕೇಸು. ಕೇಸ್ನಲ್ಲಿ ಹಿನ್ನಡೆಯಾಗದಂತೆ ಲೋಕಾಯುಕ್ತ ಟೀಮ್ ತಯಾರಿಯನ್ನು ಮಾಡಿಕೊಂಡಿದೆ. ಪ್ರಕರಣದ A1 ಆರೋಪಿ ಚನ್ನಗಿರಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಆಗಿದ್ದಾರೆ. ವಿರೂಪಾಕ್ಷಪ್ಪ ಪರ ಸುಪ್ರೀಂ ಕೋರ್ಟ್ ವಕೀಲ ಸಂದೀಪ್ ಪಾಟೀಲ್ ವಾದವನ್ನು ಮಾಡಲಿದ್ದಾರೆ. ಲೋಕಾಯುಕ್ತ ಪರ SPP BB ಪಾಟೀಲ್ ಪ್ರತಿವಾದವನ್ನು ಮಾಡಲಿದ್ದಾರೆ. ಈಗಾಗಲೇ ವಿರೂಪಾಕ್ಷಪ್ಪಗೆ CRPC 41A ಅಡಿಯಲ್ಲಿ ಲೋಕಾಯುಕ್ತ ನೋಟಿಸ್ ಅನ್ನು ಕೂಡ ಕಳುಹಿಸಿದೆ. ಅಂದರೆ ಈ ನೋಟಿಸ್ ಏನುವಂತಂದರೆ CRPC 41A ಅಡಿಯಲ್ಲಿ ನೋಟಿಸ್ ಕೊಟ್ಟರೆ ಅವರು ಎಲ್ಲೇ ಇದ್ದರೂ ಬಂದು ಹಾಜರಾಗಲೇಬೇಕು. ಒಂದು ವೇಳೆ ಹಾಜರಾಗಲಿಲ್ಲ ಅಂದರೆ ಲೋಕಾಯುಕ್ತವೇ ಅರೆಸ್ಟ್ ವಾರೆಂಟನ್ನು ಕಳಿಸಬಹುದು. ಆ ರೀತಿಯಾದಂತಹ ಒಂದು CRPC 41A ಇದು. ವಿರೂಪಾಕ್ಷಪ್ಪಗೆ ಬೇಲ್ ನೀಡದಂತೆ ಪ್ರಬಲವಾದಕ್ಕೆ ಲೋಕಾಯುಕ್ತ ತಯಾರಿಯನ್ನು ಮಾಡಿಕೊಂಡಿದೆ. ಮಾಡಾಳ್ ವಿರೂಪಾಕ್ಷಪ್ಪಗೆ 8.12 ಕೋಟಿಯ ಕ್ರಮ ಹಣ ಮುಳುವಾಗಲಿದೆ. ಪ್ರಶಾಂತ್ ಲಂಚ ಪಡೆದ ಪಿನ್ ಟು ಪಿನ್ ಡೀಟೇಲ್ಸ್ ಇಟ್ಟು ಲೋಕಾಯುಕ್ತ ವಾದವನ್ನು ಮಾಡಲಿದೆ. ಹೈಕೋರ್ಟ್ ಮುಂದೆ ಪ್ರಬಲ ಸಾಕ್ಷ್ಯ ಹಾಗೂ ವಾದಕ್ಕೆ ಲೋಕಾಯುಕ್ತ ವಕೀಲರು ಸಜ್ಜಾಗಿದ್ದಾರೆ. ಮತ್ತು CRPC 41A ಕೊಟ್ಟಿರೋದರಿಂದ ಇದು ಕೂಡ ಇಲ್ಲಿ ಬಹಳ ಉಪಯುಕ್ತವಾಗತ್ತೆ. ಅಂದರೆ ಬೇಲ್ ಕೊಡದೇ ಇರುವ ಹಾಗೆ ವಾದ ಮಾಡೋದಕ್ಕೆ ಬಹಳ ಒಂದು ಅಸ್ತ್ರವಾಗತ್ತೆ.